नमस्ते नीव नोड़ता इदिरा कर्नाटक तक नानु लिखिता गिरीश ನಾವು ಮೈಸೂರಲ್ಲಿದ್ದೀವಿ. ಮೈಸೂರು ಅಂದ ತಕ್ಷಣ ನಮ್ಮ ನೆನಪಿಗೆ ಬರೋದೇ ಮೈಸೂರು ಅರಮನೆ. ನಾನು ಮೈಸೂರು ಅರಮನೆಯ ಮುಂಭಾಗದಲ್ಲಿದ್ದೀನಿ. ಕರ್ನಾಟಕದ ಈ ಪಾರಂಪರಿಕ ನಗರ ತನ್ನ ಭವ್ಯವಾದ ಅರಮನೆಗಳು, ಶ್ರೀಗಂಧದ ಮರ, ರೇಷ್ಮೆಗೆ ಹೆಸರುವಾಸಿಯಾಗಿದೆ. ಆದರೆ ಮೈಸೂರು ಅರಮನೆಯ ಈ ಸೌಂದರ್ಯ ಮತ್ತು ವೈಭವ ಅದನ್ನು ಎದ್ದು ಕಾಣುವಂತೆ ಮಾಡಿದೆ. ಮೈಸೂರು ಅರಮನೆ ಅಂತ ಕರೆಯಲ್ಪಡುವ ಅಂಬಾವಿಲಾಸ ಅರಮನೆ ಒಂದು ಕಾಲದಲ್ಲಿ ಮೈಸೂರು ಸಾಮ್ರಾಜ್ಯದ ಕೇಂದ್ರವಾಗಿತ್ತು. ಈ ಅರಮನೆ ರಾಜಮನೆತನದ ಒಡೆಯರ್ ರಾಜಮನೆತನದ ನಿವಾಸವಾಗಿತ್ತು. ಈ ಮನೆ ಭಾರತದ ಅತ್ಯಂತ ಜನಪ್ರಿಯವಾದ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿದೆ. 5 ಶತಮಾನಗಳಿಂದ ನಿರ್ಮಿಸಲ್ಪಟ್ಟ ಮತ್ತು ನವೀಕರಿಸಲ್ಪಟ್ಟಂಥ ಒಡೆಯರ ಮನೆ ಐತಿಹಾಸಿಕ ಕಲಾಕೃತಿಗಳ ನಿಧಿಯಾಗಿದೆ. ಇಂಥ ಮೈಸೂರು ಅರಮನೆಯ ಬಗ್ಗೆ ಒಂದಷ್ಟು ವಿಶೇಷ ವಿಚಾರಗಳನ್ನು ಇವತ್ತು ನಾನು ನಿಮ್ಮ ಮುಂದಿಡ್ತೀನಿ. ಮೈಸೂರು ಅರಮನೆ ಇತಿಹಾಸ ಬಹಳನೇ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು 5 ಶತಮಾನಗಳಲ್ಲಿ ಅದರ ನಿರ್ಮಾಣ ಮತ್ತು ನವೀಕರಣಗಳು ಭಾರತದ ಸಂಕೀರ್ಣ ಮತ್ತು ಕುತೂಹಲಕಾರಿಯಾದಂತಹ ಅನೇಕ ಕಥೆಗಳನ್ನು ನಮ್ಮ ಮುಂದೆ ತೆರೆದಿಡುತ್ತೆ. ಹಳೆಯ ಕೋಟೆ ಅಥವಾ ಪುರಗಿರಿ ಅಂದರೆ ನಮಗೆ ಮೊದಲೇ ಗೊತ್ತಿರುವಂತೆ ಚಾಮುಂಡಿ ದೇವಸ್ಥಾನದ ಕಡೆಗೆ ಪೂರ್ವಕ್ಕೆ ಮುಖ ಮಾಡಿದೆ. ಹಳೆಯ ಕೋಟೆಯ ಮೊದಲ ಅರಮನೆಯನ್ನ 14ನೇ ಶತಮಾನದಲ್ಲಿ ವಾಡಿಯರ್ ರಾಜವಂಶದ ಸ್ಥಾಪಕ ನಿರ್ಮಾಣ ಮಾಡಿದಂಥದ್ದು. ಅಂದಿನಿಂದ ಈ ಅರಮನೆಯನ್ನ ಶತಮಾನಗಳಿಂದ ಹಲವಾರು ಬಾರಿ ಕೆಡವಲಾಗಿದೆ, ಮತ್ತೆ ಮತ್ತೆ ನಿರ್ಮಾಣ ಮಾಡಲಾಗಿದೆ, ನವೀಕರಿಸಲಾಗಿದೆ. ಈ ಹಳೆಯ ಕೋಟೆಯ ನಿರ್ಮಾಣವನ್ನ 1574ರಲ್ಲಿ ಮೈಸೂರಿನ 7ನೇ ರಾಜ ಚಾಮರಾಜ ಒಡೆಯರ್ ಪೂರ್ಣಗೊಳಿಸಿದ್ರು. ಆದರೆ ಶ್ರೀಮನ್ ಮಹಾರಾಜರ ವಂಶಾವಳಿ ಪ್ರಕಾರ ಅರಮನೆಯು ಸಿಡಿಲು ಬಡಿದು ಸಂಪೂರ್ಣ ನಾಶವಾಗಿತ್ತು ಅಂತ ಕೂಡ ಹೇಳಲಾಗುತ್ತೆ. ಒಡೆಯರ ರಾಜವಂಶದ 12ನೇ ರಾಜ ರಣಧೀರ ಕಂಠೀರವ ಒಡೆಯರ್ 1638ರಲ್ಲಿ ಅರಮನೆಯನ್ನ ಮತ್ತೆ ನಿರ್ಮಾಣ ಮಾಡ್ತಾರೆ. ಆದರೂ ಸಮಸ್ಯೆಗಳು ಅಲ್ಲಿಗೆ ನಿಲ್ಲೋದಿಲ್ಲ. ಮೈಸೂರಿನ ಮೇಲೆ ಇಸ್ಲಾಮಿಕ್ ಆಳ್ವಿಕೆಯಲ್ಲಿ ಟಿಪ್ಪು ಸುಲ್ತಾನ್ ತನ್ನ ತಂದೆ ಹೈದರಾಲಿ ಮಾಡಿದಂತೆ ಒಡೆಯರ್ ರಾಜರಿಗೆ ನಿಷ್ಠೆ ತೋರುವಂತಹ ಎಲ್ಲ ಸೋಗುಗಳನ್ನು ಅಲ್ಲಿಗೆ ತ್ಯಜಿಸ್ತಾ ಮತ್ತೆ ತನ್ನ ಹೊಸ ರಾಜಧಾನಿಯಾದ ನಜರ್ಬಾದ್ಗೆ ದಾರಿ ಮಾಡಿಕೊಡ್ಲಿಕ್ಕೆ 1797ರಲ್ಲಿ ಅರಮನೆಯ ಗೋಡೆಗಳ ಒಳಗಿನ ಹಲವಾರು ಪ್ರದೇಶಗಳನ್ನ ನಾಶಪಡಿಸ್ತಾನೆ. ಅದಾದ ನಂತರದಲ್ಲಿ 1799ರಲ್ಲಿ ಮೈಸೂರಿನ 4ನೇ ಯುದ್ಧವು ಟಿಪ್ಪು ಸುಲ್ತಾನ್ ಮತ್ತು ಅವನ ಆಳ್ವಿಕೆಯ ಅಂತ್ಯವನ್ನ ಸೂಚಿಸಿದಾಗ ಅದು ಕೂಡ ಹೆಚ್ಚು ಕಾಲ ಉಳಿಯೋದಿಲ್ಲ. ಮೈಸೂರು ಗೆಜಿಟಿಯರ್ ಲೇಖಕರೊಬ್ಬರು ಹೇಳೋ ಪ್ರಕಾರ ಬ್ರಿಟಿಷರು ಮತ್ತು ಒಡೆಯರು ವಿಜಯಶಾಲಿಯಾಗಿ ಹಿಂತಿರುಗಿ ಬಂದಾಗ ಮೈಸೂರಿನಲ್ಲಿ ಒಂದೇ ಒಂದು ಸೂಕ್ತವಾದಂತ ಮನೆ ಕೂಡ ಇರಲಿಲ್ವಂತೆ. ಅವತ್ತಿನ ಕಾಲಕ್ಕೆ ದೊಡ್ಡ ಕಲ್ಲುಗಳಿತ್ತು, ಬಂಡೆಗಳಿತ್ತು, ತರಾತುರಿಯಲ್ಲಿ ನಿರ್ಮಿಸಿದ್ದಂಥ ಶೆಡ್ಗಳು ಅಂದ್ರೆ ಅಪೂರ್ಣವಾಗಿದ್ದಂಥ ಶೆಡ್ಗಳು ಮಾತ್ರ ಇಲ್ಲಿ ಉಳಿದಿದ್ದಂತೆ. ಅಪೂರ್ಣವಾದಂಥ ಕೋಟೆ ಮಾತ್ರ ಈ ಭಾಗದಲ್ಲಿ ಉಳಿದಿದ್ದಂತೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಪಟ್ಟಾಭಿಷೇಕವನ್ನ ನಜರ್ಬಾದ್ನ ನಿರ್ಮಾಣ ಹಂತದ ಶೆಡ್ ಒಂದರಲ್ಲಿ ಮಾಡಲಾಗಿತ್ತಂತೆ. ಹೊಸದಾಗಿ ಆಯ್ಕೆಯಾದಂಥ ರಾಜರು ನಾಶವಾಗಿದ್ದಂಥ ಅರಮನೆಯನ್ನ ಮತ್ತೆ ಪುನಃ ನಿರ್ಮಾಣ ಮಾಡ್ತಾರೆ. ಮೈಸೂರು ಅರಮನೆಯ ಇತಿಹಾಸವನ್ನ ಅದರ ವಾಸ್ತುಶಿಲ್ಪದ ಮೂಲಕ ಕೂಡ ನಾವು ನೋಡಬಹುದು. ಮೈಸೂರು ಅರಮನೆಯನ್ನ ಇಂಡೋ ಸಾಸನಿಕ ಶೈಲಿಯಲ್ಲಿ ಕಲ್ಲು ಮತ್ತು ಅಮೃತ ಶಿಲೆಯನ್ನ ಬಳಸಿ ನಿರ್ಮಾಣ ಮಾಡಲಾಗಿದೆ. ಇದರ ವಾಸ್ತುಶಿಲ್ಪ ಕೂಡ ಬಹಳನೇ ವಿಶೇಷವಾಗಿರುವಂಥದ್ದು. ಹಿಂದೂ ಮತ್ತು ಮೊಘಲ್, ರಜಪೂತ ಮತ್ತು ಗೋಥಿಕ್ ಶೈಲಿಯ ವಾಸ್ತುಶಿಲ್ಪ, ಆ ಮಿಶ್ರಣ ವಾಸ್ತುಶಿಲ್ಪವನ್ನ ಹೊಂದಿದೆ. ಸೊ ಸಾಕಷ್ಟು ನವೀಕರಿಸಲಾಗಿದೆ. 3 ಅಂತಸ್ತಿನ ಕಲ್ಲಿನ ರಚನೆಯನ್ನ ನಾವು ನೋಡಬಹುದು. ಗಾಢ ಗುಲಾಬಿ ಗುಮ್ಮಟಗಳನ್ನ ನಾವು ನೋಡಬಹುದು. ನಾವು ಗಮನಿಸಬಹುದು ಯಾವ ರೀತಿಯಾದಂತ ಗುಮ್ಮಟಗಳನ್ನ ಅರಮನೆ ಹೊಂದಿದೆ ಅನ್ನುವಂಥದ್ದನ್ನ, ಮತ್ತು ದೊಡ್ಡ ಉದ್ಯಾನವನವನ್ನ ಕೂಡ ಒಳಭಾಗದಲ್ಲಿ ನಾವು ಗಮನಿಸಬಹುದಾಗಿದೆ. ಅರಮನೆ ಚಿನ್ನದ ಲೇಪಿತ ಗುಮ್ಮಟದೊಂದಿಗೆ 145 ಅಡಿ ಎತ್ತರದ 5 ಅಂತಸ್ತಿನ ಗೋಪುರವನ್ನ ಕೂಡ ಅರಮನೆ ಹೊಂದಿದೆ. 2 ದರ್ಬಾರ್ ಹಾಲ್ ಇದೆ, ಅಂಗಳಗಳಿದೆ, ಮಹಾಗನಿ ಗೇಟ್ಗಳಿದೆ. ರಾಜಮನೆತನದ ವಾಸಸ್ಥಳಗಳು ಕೂಡ ಅರಮನೆಯ ಒಂದು ಭಾಗವಾಗಿದೆ. ಮೈಸೂರು ಅರಮನೆಯ
ಒಡೆಯರ್ ರಾಜರಿಂದ ವಿವಿಧ ಅವಧಿಗಳಲ್ಲಿ ನಿರ್ಮಿಸಲಾಗಿದೆ ಮತ್ತು 12 ದೇವಾಲಯಗಳನ್ನ ಹೊಂದಿದೆ. ಅರಮನೆಯ ಒಳಭಾಗದಲ್ಲಿ ದೇವಾಲಯಗಳಿದೆ, 4 ಮುಖ್ಯ ದ್ವಾರಗಳನ್ನ ಹೊಂದಿದೆ. ಜಯ ಮಾರ್ತಾಂಡ ಅನ್ನುವಂತ ಪೂರ್ವ ದ್ವಾರ, ಅದು ಮುಂಭಾಗದ ದ್ವಾರವಾಗಿದೆ. ದಸರಾ ಸಂದರ್ಭದಲ್ಲಿ ಮಾತ್ರ ಈ ದ್ವಾರವನ್ನ ತೆರೆಯಲಾಗುತ್ತೆ ಮತ್ತು ಗಣ್ಯರಿಗೆ ಮಾತ್ರ ಆ ಭಾಗದಲ್ಲಿ ಪ್ರವೇಶವನ್ನ ಕೊಡಲಾಗುತ್ತೆ. ಅದೇ ರೀತಿ ವರಾಹ ಪಶ್ಚಿಮ ಪ್ರವೇಶ ದ್ವಾರ, ದಸರಾ ಹಬ್ಬದ ಸಂದರ್ಭದಲ್ಲಿ ಮಾತ್ರ ಆ ಗೇಟನ್ನ ಕೂಡ ತೆಗೆಯಲಾಗುತ್ತೆ. ಬಲರಾಮ ಅಂತ ಕರೆಯಲ್ಪಡುವಂತ ದಕ್ಷಿಣ ಪ್ರವೇಶ, ಸೊ ಅದು ಸಾರ್ವಜನಿಕರಿಗೆ ತೆರೆದಿರುತ್ತೆ. ಉತ್ತರ ದ್ವಾರವನ್ನ ಜಯರಾಮ ಅಂತ ಕರೆಯಲಾಗುತ್ತೆ. ಮೈಸೂರು ಸಾಮ್ರಾಜ್ಯದ ಲಾಂಛನ ಮತ್ತು ಲಾಂಛನವನ್ನ ಪ್ರವೇಶ ದ್ವಾರ ಮತ್ತು ಕಮಾನುಗಳ ಮೇಲೆ ಕೆತ್ತಲಾಗಿದೆ. ಒಡೆಯರ್ ರಾಜವಂಶವು ಲಲಿತ ಕಲೆಗಳ ಮಹಾನ್ ಪೋಷಕರಾಗಿದ್ರು. ಅರಮನೆಯಲ್ಲಿ ಇದಕ್ಕೆ ಸಾಕ್ಷಿ ಎನಿಸುವಂತೆ ಸಾಕಷ್ಟು ಅದಕ್ಕೆ ಸಂಬಂಧಪಟ್ಟಂತ ಅತ್ಯುತ್ತಮ ಕುಶಲ ಕರ್ಮಿಗಳನ್ನ ಕೂಡ ಅವರು ನೇಮಿಸಿಕೊಂಡಿದ್ರಂತೆ. ಆ ವರ್ಕ್ ಅನ್ನ ನಾವು ಕೂಡ ನೋಡಬಹುದಾಗಿದೆ. ಇನ್ನು ಸದ್ಯ ನಾವೀಗ ನೋಡೋದಾದ್ರೆ ಅರಮನೆಯಲ್ಲಿ ಯಾವ ರೀತಿಯ ಆದಂತ ಒಂದು ಲೈಟಿಂಗ್ಸ್ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಎಷ್ಟು ವಿಜೃಂಭಣೆಯಾಗಿ ಈ ಬಾರಿಯ ದಸರಾ ನಡೀತಿದೆ ಅನ್ನೋದಕ್ಕೆ ಇಲ್ಲಿ ಸೇರಿರುವಂತ ಅಪಾರ ಜನಸಾಗರವೇ ಸಾಕ್ಷಿಯಾಗಿದೆ. ಯಾಕಂದ್ರೆ ಈ ಬಾರಿ ನಡೀತಾ ಇರುವಂತ ಎಲ್ಲ ಕಾರ್ಯಕ್ರಮಗಳು ಕೂಡ ಬಹಳನೇ ಅದ್ಧೂರಿಯಾಗಿ ವಿಜೃಂಭಣೆಯಾಗಿ ನಡೀತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರಬಹುದು, ವಸ್ತು ಪ್ರದರ್ಶನ ಆಗಿರಬಹುದು, ಸೊ ಹೀಗೆ ಮೈಸೂರಿನ ಬೇರೆ ಬೇರೆ ಭಾಗಗಳಲ್ಲಿ ನಡೀತಾ ಇರುವ ದಸರಾ ನಿಮಿತ್ತ ನಡೀತಾ ಇರುವಂತಹ ಕಾರ್ಯಕ್ರಮಗಳು ಬಹಳನೇ ಅದ್ಧೂರಿಯಾಗಿ ನಡೀತಾ ಇರುವಂತದನ್ನ ನಾವು ನೋಡಬಹುದು. ಎಲ್ಲ ನೋಡಿದ್ರು ಅಲ್ಲಿ ನಮಗೆ ಲೈಟಿಂಗ್ಸ್ ಕಾಣ್ತಾ ಇದೆ. ಸೊ ಯಾವ ರೀತಿಯಾದಂತಹ ಒಂದು ಭರ್ಜರಿ ಲೈಟಿಂಗ್ಸ್ ಗಮನಿಸಬಹುದು ನಾವು. ಇನ್ನು ಅರಮನೆಯ ವಿಚಾರವಾಗಿ ನಾವು ಹೇಳೋದಾದ್ರೆ, ಸೊ ಯಾವ ರೀತಿಯಾದಂತ ಒಂದು ಲೈಟಿಂಗ್ಸ್ ಮಾಡಲಾಗಿದೆ ಅನ್ನುವಂಥದ್ದನ್ನ ನಾವು ನೋಡಬಹುದು. ಬಹಳ ಅದ್ಧೂರಿಯಾದಂತ ಒಂದು ಲೈಟಿಂಗ್ಸ್, ಮೈಸೂರು ಅರಮನೆ 97,000 ಬಲ್ಬ್ಗಳಿಂದ ಬೆಳಗ್ತಾ ಇದೆ. ಸೊ ಮೈಸೂರು ಅರಮನೆಯ ಲೈಟಿಂಗ್ಸ್ ಏನಿದೆ, ಇದು ಮೈಸೂರಿಗರಿಗೆ ಖಂಡಿತವಾಗ್ಲೂ ಹೊಸದಲ್ಲ. ಯಾಕಂದ್ರೆ ಪ್ರತಿ ಭಾನುವಾರ ಈ ಲೈಟಿಂಗ್ ಅನ್ನ ಆನ್ ಮಾಡಲಾಗತ್ತೆ. ಆದ್ರೆ ಮೈಸೂರು ನಗರದೆಲ್ಲೆಡೆ ವಿಜೃಂಭಿಸ್ತಾ ಇದೆಯಲ್ಲ, ಅದು ಬಹಳ ದೊಡ್ಡ ಮಟ್ಟದ ಒಂದು ಸಂಭ್ರಮ ಅಂತಲೇ ಹೇಳಬಹುದಾಗಿದೆ. ಸೊ ನಾವು ನೋಡ್ತಾ ಇದ್ದೀವಿ ನನ್ನ ಹಿಂಭಾಗದಲ್ಲಿ ಯಾವ ರೀತಿಯಾದಂಥ ಒಂದು ಲೈಟಿಂಗ್ಸ್ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಮತ್ತು ಜನ ಕೂಡ ಅಷ್ಟೇ, ಈ ಲೈಟಿಂಗ್ ನೋಡಲಿಕ್ಕಾಗಿ ಅಂತಲೇ ಜನ ಇಲ್ಲಿಗೆ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಯಾಕಂದರೆ ಬೆಳಿಗ್ಗೆ ಕೂಡ ನಾವು ಅರಮನೆಯ ಬಳಿ ಬಂದಿದ್ವಿ, ಆಗ ಇಷ್ಟು ಕ್ರೌಡ್ ಇರಲಿಲ್ಲ, ಆಗಲೂ ಜನ ಇದ್ರು. ಆದರೆ ಈಗ ಇರುವಂಥ ಕ್ರೌಡ್ ಇದೆಯಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿದೆ. ಯಾಕಂದರೆ ಲೈಟಿಂಗ್ಸ್ ನೋಡಬೇಕು, ಅರಮನೆಯ ಲೈಟಿಂಗ್ ಅನ್ನ ನಾವು ಕಣ್ಣಾರೆ ನೋಡಿ ಆ ಒಂದು ವೈಭವವನ್ನ, ಅರಮನೆಯ ವೈಭವವನ್ನ ಕಣ್ತುಂಬಿಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇಲ್ಲಿ ಸೇರಿರುವಂತಹ ಜನಸಾಗರ ಇದು. ಕಂಪ್ಲೀಟ್ ಲೈಟಿಂಗ್ಸ್, 97,000 ಲೈಟಿಂಗ್ ಕೇವಲ ಅರಮನೆಗೆ ಮಾತ್ರ ಹಾಕಿರುವಂಥದ್ದು ಲೈಟಿಂಗ್ಸ್ನ ಉದ್ದೇಶದಿಂದ. ಇನ್ನು ಮೈಸೂರಿನ ಸುತ್ತಮುತ್ತ ಸುಮಾರು ಮೈಸೂರಿನ ನಗರದಲ್ಲಿ ಸುಮಾರು 124 ಕಿಲೋಮೀಟರ್ ಲೈಟಿಂಗ್ ಅನ್ನ ಮಾಡಲಾಗಿದೆ. ಬಹಳ ಅದ್ಭುತವಾದಂಥ ಒಂದು ಲೈಟಿಂಗ್ ಈ ಬಾರಿ ಇದೆ. ಕಳೆದ 2 ವರ್ಷದಿಂದ ಕಳೆಗುಂದಿದ್ದಂತಹ ದಸರಾ ಈ ವರ್ಷ ಮತ್ತಷ್ಟು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಸೊ ನಾಳೆ ಜಂಬೂ ಸವಾರಿಗೆ ಬೇಕಾದಂತಹ ಸಕಲ ಸಿದ್ಧತೆಗಳು ಕೂಡ ಮೈಸೂರಿನಲ್ಲಿ ಅರಮನೆಯಲ್ಲಿ ಆಗ್ತಾ ಇರುವಂತಹದ್ದನ್ನ ನಾವು ನೋಡಬಹುದು. ವಿಡಿಯೋ ಜರ್ನಲಿಸ್ಟ್ ಶಿವಮೂರ್ತಿ ಜೊತೆ ಲಿಖಿತ ಗಿರೀಶ್, ಮೈಸೂರು ಕರ್ನಾಟಕ ತಕ್. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.